ಸೀತಾರಾಮ್ಗೆ ಸ್ವಾಗತ. ನಾನು ನಿಧಿ ರಾಠೋಡ್. ಬನ್ನಿ ವೀಕ್ಷಕರೇ, ಈ ಹೊತ್ತಿನ ಪ್ರಮುಖ ಸುದ್ದಿಗಳಲ್ಲಿ ಏನೇನಿದೆ ಅನ್ನೋದನ್ನ ನೋಡ್ಕೊಂಡು ಬರೋಣ. ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಹೈಕೋರ್ಟ್ ತೀರ್ಪು ನೀಡ್ತಾ ಇದ್ದ ಹಾಗೆ. ಅವರ ವಿರುದ್ಧ ಅಂತಂದ್ರೆ ಏನು, ಎಫ್ಐಆರ್ ನ ದಾಖಲಿಸಿಕೊಂಡು ತನಿಖೆಗೆ ಆದೇಶವನ್ನ ಕೊಟ್ಟ ತಕ್ಷಣ ಇತ್ತ ಕಡೆ ಬಿಜೆಪಿ ಖುಷಿ ಆಗ್ತಾ ಇದ್ರೆ ಮತ್ತೊಂದು ಕಡೆ ಧೈರ್ಯ ತುಂಬುವಂತ ಕೆಲಸವನ್ನ ಡಿಕೆಶಿ ಮಾಡಿದ್ದಾರೆ. ಡಿ ಸಿಎಂ ರವರು ತುಂಬಾ ಚೆನ್ನಾಗಿ ಮಾತನಾಡಿದ್ರು ಸಿಎಂ ಪರವಾಗಿ ಬ್ಯಾಟಿಂಗ್ ಬೀಸ್ತಾ. ಏನು ಅಂತ ಅಂದ್ರೆ ಹಾಗಿದ್ರೆ, ಡಿ ಸಿಎಂ ಹೇಳೋ ಪ್ರಕಾರ ನಾವೆಲ್ಲರೂ ಕೂಡ ಅವರೊಟ್ಟಿಗಿದ್ದೀವಿ, ಇದು ಬಿಜೆಪಿಗರ ಷಡ್ಯಂತ್ರ. ನನ್ನ ಮೇಲೂ ಕೂಡ ಇದೇ ರೀತಿ ಆರೋಪವನ್ನು ಮಾಡಿಸಿದ್ರು, ಇದೇ ರೀತಿ ನಾನು ಜೈಲು ಹೋಗೋ ರೀತಿ ಮಾಡಿದ್ರು. ಆದರೆ ನಾನು ಇವತ್ತು ನಿಮ್ಮ ಮುಂದೆ ಇದ್ದೀನಿ. ಹೀಗಾಗಿಯೇ ಸಿಎಂ ಸಿದ್ದರಾಮಯ್ಯವರು ಕೂಡ ಆರೋಪ ಮುಕ್ತರಾಗಿ ಆಚೆ ಬರ್ತಾರೆ ಅನ್ನುವಂತಹ ಭರವಸೆಯನ್ನ ಕೊಟ್ಟಿದ್ದಾರೆ. ಬನ್ನಿ ಹಾಗಾದ್ರೆ ಡಿ ಕೆ ಶಿ ಏನ್ ಹೇಳಿದ್ದಾರೆ ನೋಡೋಣ. ಕಾರ್ಯಕ್ರಮದಲ್ಲಿ ನಾನು ಮುಖ್ಯಮಂತ್ರಿಗಳು ಇದನ್ನು ಕಂಪ್ಲೀಟ್ ಮಾಡಿ ಹೋಗಬೇಕು ಅಂತ ಆದೇಶಿಸಿದ್ದೀನಿ. ಈಗ ನೀವು ತಿಳಿಸ್ತಾ ಇದ್ದೀರಿ, ನಾನು ಜಡ್ಜ್ಮೆಂಟ್ ಏನಿದೆ ಅಂತ ಪ್ರಶ್ನೆ ಕೇಳಿಕೊಳ್ಳಿ. ಒಬ್ಬೊಬ್ಬರು ಒಂದೊಂದು ಥರ ಹೇಳುತ್ತೆ, ನಾನು ಕೇಳುತ್ತೇನೆ. ಒಂದು ನಮ್ಮ ಮುಖ್ಯಮಂತ್ರಿಗಳ ಮೇಲೆ ದೊಡ್ಡ ಮಾಡಿ ಕೇಸ್ ಹಾಕಿ ಜೈಲು ಕಳಿಸಿ ಏನೋ ಭಗವಂತನ ಕೃಪೆಯಿಂದ ನಾನು ಕೇಸ್ ಕೂಡ ಅದು ಜೈಲು ಹೋಗಿ ಕೇಸ್ ಕೂಡ ಒಳ್ಳೆಯಾಯಿತು. ನಮಗೆ ಕ್ಲೀನಾಗೆ ಬರ್ತಾರೆ, ಯಾವ ತನಿಖೆ ಆದೇಶ ಬಂದು ಏನೇ ಮಾಡಿದ್ದಾರೆ ನನ್ನ ಪ್ರಕಾರ ಅವ್ರು ಯಾವ ಅವರಿಂದ ಮಾಡಿದ್ದಾರೆ. ಮುಖ್ಯಮಂತ್ರಿಗಳ ಏನು ಬದ್ಧತೆ ಇದೆ, ಆ ಬದ್ಧತೆ ಬಗ್ಗೆ ನಾವು ಅವಶ್ಯತೆ ಇದೆ. ಅವ್ರು ಮಾಡಿರೋಂಥ ಕಾರ್ಯಕ್ರಮ ರಾಜ್ಯ ಕೊಟ್ಟಂಥ ಕೊಡುಗೆ ಬಿಜೆಪಿ ಒಂದು ಸೇರಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾ ಇದೆ. ಇಷ್ಟು ಮಾತ್ರ ಹೇಳ್ತೀನಿ. ಇರೋದು ಒಂದೇ ಕಿವಿ ನಾನು ಫಸ್ಟ್ ನೋಡಿ ಹೇಳ್ತೀನಿ. ಸೆಟ್ ಬ್ಯಾಕ್ ಏನ್ ಸೆಟ್ ಬ್ಯಾಕ್ ಇದೆ? ತನಿಖೆ ಏನ್ ನಡೀತದೋ ನಡಬೇಕು ಅಂತ ಆದೇಶ ಕೊಟ್ಟಿದ್ದಾರೆ ಅಂತ ನೀವು ಹೇಳ್ತಾ ಇದ್ರಿ. ಏನ್ ವಿಚಾರ ನೋಡ್ತೀವಿ? There is no question. Chief Minister is not involved with any scam. It is a political conspiracy by the BJP, all of us, to all the opposition leaders in the country. This is what it is. So there is no question. My Chief Minister has done anything wrong. That credit problem, we stand by him, we support him. He is being good, doing a good work. ಸಿಎಂ ಸಿದ್ದರಾಮಯ್ಯನವರ ಮೂಡ ಹಗರಣವನ್ನ ತನಿಖೆಗೆ ಆದೇಶ ನೀಡ್ತಾ ಇದ್ದ ಹಾಗೆ ಈ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಂತಹ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರು, ಇದು ಕೇವಲ ತನಿಖೆಗೆ ಆದೇಶ ಕೊಡಲಾಗಿದೆ. ಯಾವುದೇ ಪ್ರಕರಣ ಇರಲಿ, ಆರೋಪ ಬಂದಿದೆ ಅಂತ ಅಂದ್ರೆ ತನಿಖೆ ಮಾಡಿಸ್ತಾರೆ, ತನಿಖೆ ಆಗ್ಲಿ. ಆದ್ರೆ ತನಿಖೆ ನಡೆದ ನಂತರ ಆರೋಪ ಮುಕ್ತರಾಗಿ ಸಿಎಂ ಸಿದ್ದರಾಮಯ್ಯನವರು ಆಚೆ ಬರ್ತಾರೆ ಅಂತ ಭರವಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಬನ್ನಿ ಹಾಕಾದ್ರೆ ಏನ್ ಹೇಳ್ತಾರೆ ಸಚಿವರು ಕೇಳೋಣ. ನೋಡಿ, ಪ್ರಾಸಿಕ್ಯೂಷನ್ಗೆ ಅಂತಕ್ಕಂಥದ್ದು ಅಲ್ಲ, ತನಿಖೆ ಮಾಡಲಿಕ್ಕೆ ಅಡ್ಡಿ ಇಲ್ಲ ಅಂತಕ್ಕಂಥ ರೀತಿಯಲ್ಲಿ ಬಹುಶಃ ಕೊಟ್ಟಿರ್ಬೋದು. ಯಾಕಂದರೆ ನಾನು ವೇದಿಕೆಯಲ್ಲಿದ್ದೆ, ಮೂಲವಾಗಿದ್ದಂಥದ್ದು ತನಿಖೆನೇ ಆಗಿಲ್ಲ. ತನಿಖೆನೇ ಆಗ್ದಿರಾ ಪ್ರಾಸಿಕ್ಯೂಷನ್ ಪ್ರಶ್ನೆ ಎಲ್ಲಿ ಬರ್ತದೆ? ಪ್ರಾಥಮಿಕವಾಗಿ ಪ್ರೈಮಫೇಷಿಯಾ ಎನ್ಕ್ವೈರಿ ಆಗಬೇಕು. ಈಗ ಬೇರೆಯವ್ರ ಕೇಸಲ್ಲಿ ಈಗ ಲೋಕಾಯುಕ್ತ ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಿದ್ರೆ ರಾಜ್ಯಪಾಲರು ಕ್ಷುಲ್ಲಕ ಕಾರಣಗಳಿಟ್ಟು ವಾಪಸ್ ಕಳಿಸ್ತಾ ಇದ್ದಾರೆ, ಅದು ಪ್ರಾಸಿಕ್ಯೂಷನ್ಗೆ ಅನುಮತಿ. ಇದು ದಿಸ್ ಈಸ್ ಓನ್ಲಿ ಫಾರ್ ಎನ್ಕ್ವೈರಿ. ಈಗ ಏನಾಗಿರ್ತಕ್ಕಂಥದ್ದು ತನಿಖೆ ಮಾಡ್ಬೋದು ಅಂತಕ್ಕಂಥದ್ದಕ್ಕೆ ಕೋರ್ಟಲ್ಲಿ ಆದೇಶ ಆಗಿರ್ಬೋದು ಅಂತಕ್ಕಂಥದ್ದು ನನ್ನ ಗ್ರಹಿಕೆ. ಯಾಕೆಂದರೆ ಪೂರ್ತಿ ಅದರ ಏನೇನು ಇವತ್ತು ವಾದ ವಿವಾದಗಳು, ಏನೇನು ನಾವು ಕಾನೂನು ಚೌಕಟ್ಟಿನಲ್ಲಿ ಏನೇನು ಪ್ರಶ್ನೆಗಳನ್ನು ಎತ್ತಿದ್ವಿ, ಬಹುಶಃ ಅದೆಲ್ಲ ಇದ್ದಿದ್ದು ಬರೀ ತನಿಖೆಗೆ. ಯಾಕೆಂದರೆ ಖಾಸಗಿ ಅವರು ಅದಕ್ಕೆ ಅನುಮತಿ ಕೇಳೋದಕ್ಕೆ ಅವಕಾಶ ಇಲ್ಲ ಅಂತಕ್ಕಂಥದ್ದು
ಪ್ರಿವೆನ್ಷನ್ ಆಫ್ ಕರೆಕ್ಷನ್ ಆ್ಯಕ್ಟ್ 17 ಸೆಕ್ಷನ್ 17 ಎ ಅಲ್ಲಿ ಇರ್ತಕ್ಕಂಥ ವಿಚಾರದಲ್ಲಿ ನಾವು ಕೇಳಿರ್ತಕ್ಕಂಥದ್ದು. ಅದರಿಂದ ಇದು ಕಾನೂನಿನ ಹೋರಾಟ ಮುಂದುವರಿತದೆ. ಈಗ ನಮ್ಮ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಇಡೀ ಪಕ್ಷ ಇವತ್ತು ನಮ್ಮ ಅವ್ರದ್ದು ಮುಖ್ಯಮಂತ್ರಿಗಳ ಜೊತೆಯಲ್ಲಿದ್ದೀವಿ. ಇದು ಸಂಪೂರ್ಣವಾಗಿ ಷಡ್ಯಂತ್ರ. ಇದು ಇವತ್ತು ನೀವೇ ನೋಡ್ತಾ ಇದ್ದೀರಾ, ಬೇರೆ ಬೇರೆ ಅವ್ರದ್ದು ಹಲವಾರು ಪ್ರಕರಣಗಳು ಯಾವ ರೀತಿ ಹೊರಗೆ ಬರ್ತಾ ಇದೆ ಅಂತಕ್ಕಂಥದ್ರಿಂದ ಇದು ಕೇವಲ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರ ರಾಜಕೀಯ ಕುತಂತ್ರದ ಒಂದು ಭಾಗ. ಅದರಿಂದ ಖಂಡಿತ ಇದು ನಾವು ಸೆಟ್ ಬ್ಯಾಕ್ ಅಂತಕ್ಕಂಥದ್ದಲ್ಲ. ಇವತ್ತು ಈ ನೆಲದಲ್ಲಿ ಕಾನೂನಿನ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡ್ತಕ್ಕಂಥದ್ದಕ್ಕೆ ಇವತ್ತು ಅವಕಾಶಗಳಿದ್ದಾವೆ. ಖಂಡಿತ ಇದನ್ನ ನಾವು ಕಾನೂನು ರೀತಿಯನ್ನ ಇದನ್ನ ಎದುರಿಸ್ತಕ್ಕಂಥ ಪ್ರಯತ್ನ ಮಾಡ್ತೇವೆ. ನೋಡಿಲ್ಲ, ಇಲ್ಲ ಆ ರೀತಿ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ತನಿಖೆನೆ ಆಗಿಲ್ಲ, ಪ್ರೈಮರಿಲಿ ತನಿಖೆನೆ ಆಗಿಲ್ಲ. ತನಿಖೆನೆ ಆಗ್ದಿರಾ ನೀವು ಯಾವ ರೀತಿ ಹೇಳ್ತೀರಾ? ಈಗ ನಾನು ನಿಮ್ಮ ಮೇಲೆ ಯಾರ ಮೇಲೆ ಆರೋಪ ಮಾಡಿಬಿಟ್ರೆ ಅದು ಸತ್ಯ ಆಗ್ಬಿಡುತ್ತಾ? ತನಿಖೆ ಆಗಬೇಕು. ತನಿಖಾ ಸಂಸ್ಥೆ ಏನಾದರೂ ಇವರು ಅದರಲ್ಲಿ ಭಾಗಿಯಾಗಿದ್ದಾರೆ, ಇವರು ತಪ್ಪು ಮಾಡಿದ್ದಾರೆ ಅಂತಕ್ಕಂಥ ವರದಿ ಬಂದಾಗ ಮಾತ್ರ ಅವರು ಆರೋಪಿತರಾಗ್ತಾರೆ. ಬಿಟ್ಟರೆ ಯಾರೋ ಒಬ್ಬರು ಕೇವಲ ಆರೋಪ ಮಾಡಿದ ಮಟ್ಟಕ್ಕೆ ಆಗೋಕ್ಕೆ ಆಗಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ಈಗ ನಾನು ಇಲ್ಲಿ ವೇದಿಕೆಯಲ್ಲಿದ್ದೆ, ನನಗೆ ನಾನು ಯಾವುದೂ ಫೋನನ್ನು ನಾನು ತೆಗೆದುಕೊಂಡಿಲ್ಲ. ನಾನು ಈಗ ಮಾಹಿತಿ ಇಲ್ಲ. ನಾನೀಗ ಇದು ಈಗಾದ ತಕ್ಷಣ ನಾನೀಗ ಫೋನ್ ಮಾಡಿ ತಿಳ್ಕೊಳ್ತೇನೆ. ಆದರೆ ನನಗೆ ವಾಪಸ್ ಹೋಗಲಿಕ್ಕೆ ಫ್ಲೈಟ್ ಇರೋವಂಥದ್ದು 7:30. ನಾನು ಬೈ ರೋಡ್ ಹೋಗೋಣ ಅಂತ, ರಸ್ತೆ ಮುಖಾಂತರ ಹೋಗ್ಬೇಕಾದ್ರು ಸುಮಾರು 5 ತಾಸು ಬೇಕಾಗ್ಬೋದು. ಅದರಿಂದ ನಾನೀಗ ಅದನ್ನು ಫೋನ್ ಮಾಡಿ ತಿಳ್ಕೊಳ್ತೇನೆ ಏನು ಹೇಳ್ತಾರೆ, ಏನು ಸೂಚನೆ ಬರ್ತದೆ. ಖಂಡಿತ ಇದು ಅವರು ಎಲ್ಲರೂ ಮುಜುಗರ ತರಬೇಕು ಅಂತಕ್ಕಂಥ ದುರುದ್ದೇಶದಿಂದ ಈ ಎಲ್ಲ ಪ್ರಯತ್ನಗಳು ಮಾಡಿದ್ದಾರೆ. ಕಳೆದ ವರ್ಷ ಬಹುಮತದಿಂದ ಬಂದಂಥ ಸರ್ಕಾರದ ಒಂದು ಸರ್ಕಾರವನ್ನು ನಿರಂತರವಾಗಿ ಅಧಿಕಾರ ಪಡೆದಂಥ ಒಂದು ಕ್ಷಣದಿಂದ ಕೂಡ ಈ ಸರ್ಕಾರ ಇರೋದಿಲ್ಲ, ಈ ಸರ್ಕಾರ ನಾವು ಬೀಳಿಸ್ತೇವೆ, ನಮ್ಮ ಸರ್ಕಾರ ಬರ್ತದೆ. ಕುಮಾರಸ್ವಾಮಿ ಅವರಂತೂ ಅವ್ರ ಜೊತೆ ಒಡಂಬಡಿಕೆ ಮಾಡ್ಕೊಂಡ ಮೇಲೆ, ಹೊಂದಾಣಿಕೆ ಮಾಡ್ಕೊಂಡ ಮೇಲೆ ಪಾಪ ಅವ್ರು ನಿದ್ದೆನ ಮಾಡ್ತಾ ಇಲ್ಲ. ಅವ್ರಿಗೆ ದೆಹಲಿಯಲ್ಲಿ ಅವ್ರಿಗೆ ಮಂತ್ರಿ ಸ್ಥಾನ ಸಿಕ್ಕಿದ್ರು ಕೂಡ ಅವ್ರಿಗೆ ಯಾಕೋ ಸಮಾಧಾನ ಇಲ್ಲ. ಅವ್ರು ಏನಾದರೂ ಮಾಡಿ ಹಿಂಬಾಗಲಿಂದ ಬಂದು ಇಲ್ಲಿ ಅಧಿಕಾರ ಚಲಾಯಿಸಬೇಕು ಅಂತಕ್ಕಂಥದ್ದು ಅವರ ಕನಸು ಖಂಡಿತ ನನಸಾಗೋದಿಲ್ಲ. 136 ಜನ ನಾವೆಲ್ಲರೂ ಗಟ್ಟಿಯಾಗಿದ್ದೀವಿ. ಕಾಂಗ್ರೆಸ್ ಪಕ್ಷ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರ ಹಿಂದೆ ಇದೆ, ಇಡೀ ಪಕ್ಷ ಅವರ ಹಿಂದೆ ಇದೆ. ಇರೋದ್ರಿಂದ ಇವತ್ತು ಇಡೀ ದೇಶದಲ್ಲಿ ಅವರು ಮಾಡ್ತಾ ಇರ್ತಕ್ಕಂಥ ಒಂದು ಕುತಂತ್ರದ ರಾಜಕಾರಣದಿಂದ ಇವತ್ತು ಅದರಿಂದ ನಾವು ಧೃತಿಗೆಡ್ತಕ್ಕಂಥದ್ದಿಲ್ಲ. ಕರ್ನಾಟಕ ವಿಶ್ವವಿದ್ಯಾಲಯದ 74ನೇ ಘಟಿಕೋತ್ಸವ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ನಡೆಸಲಾಗಿದೆ. ಅಲ್ಲಿದ್ದಂತಹ ಪ್ರಾಧ್ಯಾಪಕರು ವಿದ್ಯಾರ್ಥಿಗಳೆಲ್ಲರೂ ಕೂಡ ಒಂದೆಡೆ ಸೇರಿ ಧಾರವಾಡದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಬನ್ನಿ ಹಾಗಾದರೆ ಕಾರ್ಯಕ್ರಮ ಯಾವ ರೀತಿ ಇತ್ತು ಅನ್ನೋದನ್ನು ನೋಡೋಣ. ಅವರು ಕೇವಲ ಮೂಡಾ ಹಗರಣದಲ್ಲಿ ಮಾತ್ರವಲ್ಲದೆ ಅರ್ಕಾವತಿ ರೀಡೋ ಹಗರಣದಲ್ಲಿಯೂ ಕೂಡ ಕೈವಾಡ ಹೊಂದಿದ್ದಾರೆ ಅಂತ ಹೇಳಿದ್ದಾರೆ. ಆ ಬಗ್ಗೆಯೂ ಕೂಡ ತನಿಖೆ ಆಗಬೇಕು. ಈ ಹಿಂದೆ ಈ ಬಗ್ಗೆ ಧ್ವನಿ ಎತ್ತಲಾಗಿತ್ತು, ಆದರೆ ಅದನ್ನ ಮಧ್ಯದಲ್ಲಿ ಮೊಟಕುಗೊಳಿಸಲಾಗಿತ್ತು. ಆದರೆ ಇದೀಗ ಮತ್ತೆ ಅದರ ತನಿಖೆಗೆ ಆದೇಶವನ್ನ ಕೊಟ್ಟರೆ ಸಿಎಂ ಸಿದ್ದರಾಮಯ್ಯನವರು ಅದರಲ್ಲಿ ಸಿಕ್ಕಾಕೊಳ್ಳೋದು ಪಕ್ಕಾ ಅನ್ನುವಂತಹ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ ಮಹೇಶ್ ತೆಂಗಿನಕಾಯಿ ಅವರು. ಬನ್ನಿ ಹಾಗಾದ್ರೆ ಏನು ಹೇಳ್ತಾರೆ, ಯಾವ ರೀತಿ ಆರೋಪಿಸ್ತಾ ಇದ್ದಾರೆ ನೋಡೋಣ. ಸಿದ್ದರಾಮಯ್ಯನವರು ಹಿಂದೆ ಕೂಡ ಇದರ ಬಗ್ಗೆ ರೀಡು ಬಗ್ಗೆ ವಿಶೇಷವಾಗಿ ಅರ್ಕಾವತಿ ಬಗ್ಗೆ ತದನಂತರದಲ್ಲಿ ಚರ್ಚಿಸಿದ್ದು. ಇವತ್ತು ಸರ್ಕಾರ ಯಾವ ರೀತಿಯಾಗಿ ದ್ವೇಷದ ರಾಜಕಾರಣವನ್ನು ಮಾಡ್ತಾ ಇದೆ ಅನ್ನೋದನ್ನು ಇವತ್ತೆಲ್ಲವೂ ಕೂಡ ಮನವರಿಕೆ ಮಾಡಿದೆ. ಇವತ್ತು ಮೂಡಾ ಮತ್ತು ಹಗರಣದಲ್ಲಾಗಲಿ ಅಥವಾ ವಾಲ್ಮೀಕಿ ಹಗರಣದಲ್ಲಿ ನೋಡಿದಾಗ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನು ಮಾಡಿದ್ದಾರೆ ಅನ್ನೋದು ಎದ್ದು ಕಾಣುವಂಥದ್ದು ಆಗ್ತಾ ಇದೆ. ಆದರೆ ಇವತ್ತು ಮತ್ತು ಅದನ್ನು ನಾವು ಮಾಡಿಲ್ಲ ದೇಶದ ರಾಜಕಾರಣ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇರ್ತಕ್ಕಂಥದ್ದು ಮೇಲ್ನೋಟದ ಎದ್ದು ಕಾಣಬೇಕು. ಸರ್ಕಾರ ಏನಾದರೂ ಎಚ್ಚರಿಸ್ಕೊಳ್ಬೇಕು, ನೀವು ಏನು ಸಮಸ್ಯೆ ಮಾಡಿದ್ರೆ ಆ ಸಮಸ್ಯೆಗಳನ್ನ ಪರಿಹಾರ ಮಾಡಿಕೊಳ್ಳೋಂಥ ನಿಟ್ಟಿನಲ್ಲಿ ಆಗಬೇಕು. ಮುಖ್ಯಮಂತ್ರಿಗಳು ನಾನು ಯಾವುದೇ ರೀತಿ ಅಕ್ರಮದಲ್ಲಿ ಭಾಗಿಯಾಗಿಲ್ಲ ಅಂತ ಹೇಳ್ತಾ ಇದ್ದರೆ ನಾನು ಒಪ್ಕೊಳ್ತೇವೆ ಅದಕ್ಕೆ. ಆದರೆ ನೀವು ಒಂದು ಮೊದಲು ರಾಜೀನಾಮೆ ಕೊಟ್ಟರು, ಯಾವಾಗ ಗವರ್ನರ್ ಅವರು ಕೆಲಸ ಮಾಡಿದ್ರು
ತಕ್ಷಣ ನೀವು ಸತ್ಯ ಹರಿಶ್ಚಂದ್ರ ಆಗಿದ್ದಂತೆ ರಾಜೀನಾಮೆ ಕೊಟ್ಟು ಅದನ್ನು ಎದುರಿಸಿ ನೀವು ಸರಿ ಅಂತ ಇದ್ರೆ ಮತ್ತೆ ಬಂದು ಕುಂದ್ರಿ, ಅದರೊಳಗೆ ಎರಡನೇ ಅಭಿಪ್ರಾಯ ಇದೆ. ಆದರೆ ಒಂದು ಕೊಟ್ಟಾಗ ನೀವು ರಾಜೀನಾಮೆ ಕೊಟ್ಟು ನೀವು ಅದನ್ನು ಸರಿಯ ಆಗಿ ಒಂದು ರೋಲ್ ಮಾಡೆಲ್ ಆಗ್ತಕ್ಕಂಥ ಕೆಲಸವನ್ನು ಮುಖ್ಯಮಂತ್ರಿಗಳು ನಾವು ಮಾಡ್ತಾರಂತ ನಾವು ಅಂದ್ಕೊಂಡಿದ್ವಿ. ಆದರೆ ಭಾಳ ದುರ್ದೈವದ ಸಂಗತಿ, ಆ ಥರ ಮಾಡಲಾರ್ದೆ ಮತ್ತೆ ಅದರ ರಾಜ್ಯಪಾಲರ ವಿರುದ್ಧನೇ ಇವತ್ತು ಮಾತಾಡ್ತಕ್ಕಂಥ ಪ್ರಯತ್ನವನ್ನು ಮಾಡುತ್ತಾರೆ. ಅಂತಂದರೆ ಇವತ್ತು ಸರ್ಕಾರಕ್ಕೆ ಏನೈತಿ, ನಾವೇನು ಹೇಳ್ತೀವಿ ಅದನ್ನೇ ರಾಜ್ಯಪಾಲರು ಹೇಳ್ಕೊಳ್ಳೋ ಅಂತ ಒಂದು ಮಾನಸಿಕ ಸ್ಥಿತಿಯಲ್ಲಿ ಇದ್ದಾರೆ. ಆದರೆ ಇವತ್ತು ರಾಜ್ಯಪಾಲರು ಸರಿಯಾದಂಥ ರೀತಿಯಲ್ಲಿ ಇವತ್ತು ಏನೇನು ಆಗಬೇಕು ಆ ಕೆಲಸ ಕಾರ್ಯಗಳನ್ನು ಕೇಳುವಂಥ ಅಧಿಕಾರಿಗಳು ರಾಜ್ಯಪಾಲರಿಗೆ ಇರುತ್ತೆ. ಆ ನಿಟ್ಟಿನಲ್ಲಿ ಅವರು ಇವತ್ತೊಂದಿಷ್ಟು ಮಾಹಿತಿಗಳನ್ನು ತೆಗೆದುಕೊಂಡಂಥದ್ದು, ಅದರ ಬಗ್ಗೆ ಪುನಃ ಸರಿಯಾದ ರೀತಿಯಲ್ಲಿ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ನ್ಯಾಯಾಲಯದಲ್ಲಿ ಕೂಡ ಇವತ್ತು ಇದನ್ನು ಬರ್ತಕ್ಕಂಥದ್ದಿದೆ, ನಾವೆಲ್ಲರೂ ಕೂಡ ವೇಟ್ ಮಾಡ್ತಿದ್ದೆ. ನಮಗೊಂದು ಆಶಾಭಾವನೆ ಇದೆ, ಸರಿಯಾದಂಥ ನಿರ್ಧಾರವನ್ನು ನ್ಯಾಯಾಂಗ ಕೂಡ ತೆಗೆದುಕೊಳ್ಬಹುದು ಅಂತ ನೋಡಿ ಭಾರತೀಯ ಜನತಾ ಪಾರ್ಟಿ ಯಾವಾಗಲೂ ಕೂಡ